ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ರಂಜಿತಾ ಕನ್ನಡ ವ್ಲಾಗ್ಸ್. ಇವತ್ತು ಬಂದು ನಾನು ನಿಮಗೆ ಫ್ರಿಡ್ಜ್ ಕ್ಲೀನ್ ಮಾಡೋದು ಹಾಗೆ ಹೇಗೆ ಆರ್ಗನೈಸ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಬನ್ನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಬನ್ನಿ, ಹೇಗೆ ಫ್ರಿಡ್ಜ್ನ ಕ್ಲೀನ್ ಮಾಡೋದು ಹಾಗೆ ಆರ್ಗನೈಸ್ ಮಾಡೋದು ಅಂತ ತೋರಿಸ್ತೀನಿ. ನಮ್ದು ಬಂದು ಸ್ಯಾಮ್ಸಂಗ್ ಡಿಜಿಟಲ್ ಇನ್ವರ್ಟರ್ ಟೆಕ್ನಾಲಜಿ ಫ್ರಿಡ್ಜು. ಇದು 10 ಇಯರ್ಸ್ ವಾರಂಟಿ. ಇದನ್ನು ತೊಗೊಂಡು ಆಲ್ರೆಡಿ ನಾವು 7 to 8 ಇಯರ್ಸ್ ಹತ್ತತ್ರ ಆಗಿದೆ. ಇದು ಬಂದು ಡಬಲ್ ಡೋರ್ ಫ್ರಿಡ್ಜು. ಬನ್ನಿ, ಹೇಗೆ ಕ್ಲೀನ್ ಮಾಡೋದು ಹಾಗೆ ಆರ್ಗನೈಸ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಬನ್ನಿ, ಇವಾಗ ನಾನು ಫ್ರಿಡ್ಜಲ್ಲಿರೋದನ್ನೆಲ್ಲ ಖಾಲಿ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಶೀಟ್ ಹಾಕೋದ್ರಿಂದ ಗ್ಲಾಸ್ ಕೂಡ ಸ್ಕ್ರ್ಯಾಚ್ ಆಗಲ್ಲ, ಹಾಗೆ ಏನೇ ಚೆಲ್ಲಿದ್ರೂ ಇದ್ರ ಮೇಲೇ ಇರುತ್ತೆ. ಕ್ಲೀನ್ ಮಾಡೋದಕ್ಕೆ ಕೂಡ ಈಸಿ ಆಗುತ್ತೆ. ಬನ್ನಿ, ಇವಾಗ ಇದನ್ನೆಲ್ಲ ಹೇಗೆ ಕ್ಲೀನ್ ಮಾಡೋದು ಅಂತ ಕ್ಲೀನ್ ಮಾಡ್ಕೊಂಡು ಬರೋಣ. ಫಸ್ಟ್ಗೆ ನಾವು ಇದನ್ನೆಲ್ಲ ರಿಮೂವ್ ಮಾಡ್ಕೊಂಡ್ಬಿಡೋಣ.
ತೊಳ್ಕೊಂಡಾಗಿದೆ. ಇವಾಗ ಫ್ರಿಡ್ಜ್ನ ಕ್ಲೀನ್ ಮಾಡ್ಕೊಳ್ಳೋಣ. ನಾನು ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಒಂದು ಬಕೆಟಲ್ಲಿ ನೀರು, ಅದಕ್ಕೆ ಸ್ವಲ್ಪ ವಿಮ್ ಲಿಕ್ವಿಡ್ ಹಾಕ್ಕೊಂಡಿದ್ದೀನಿ. ಲಿಕ್ವಿಡ್ ಹಾಕ್ಕೊಂಡು ಚೆನ್ನಾಗಿ ಬಟ್ಟೆ ನಿಂತ್ಕೊಂಡು ಒರೆಸ್ಕೊಳ್ತಾ ಬರೋಣ. ಒದ್ದೆ ಬಟ್ಟೆಯಲ್ಲಿ ಒರೆಸ್ಕೊಂಡಾದ್ಮೇಲೆ ಒಂದು ಡ್ರೈ ಬಟ್ಟೆ ತಗೊಂಡು ಇನ್ನೊಂದು ಸರಿ ಒರೆಸ್ಕೊಳ್ಳಿ. ನೋಡಿ, ಕ್ಲೀನ್ ಆಯ್ತು. ಇವಾಗ ಹೀಗೆ ಕೆಳಗಡೆನೂ ಕೂಡ ಕ್ಲೀನ್ ಮಾಡ್ಕೊಳ್ಳೋಣ. ಕೆಳಗಡೆ ಎಲ್ಲ ಕ್ಲೀನ್ ಮಾಡಿದ್ದಾಯ್ತು. ಹಾಗೆ ಹೊರಗಡೆ ಕೂಡ ಒರೆಸ್ಕೊಳ್ಳೋಣ. ನೋಡಿದ್ರಲ್ಲ, ಇವಾಗ ಫ್ರಿಡ್ಜ್ ಎಲ್ಲ ಫುಲ್ ಕ್ಲೀನ್ ಆಗಿದೆ. ಇವಾಗ ಹೇಗೆ ಆರ್ಗನೈಸ್ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ ಬನ್ನಿ. ನಾನು ನನ್ನ ಫ್ರಿಡ್ಜ್ನ ಹೇಗೆ ಆರ್ಗನೈಸ್ ಮಾಡ್ಕೊತೀನಿ ಅಂತ ತೋರಿಸ್ತೀನಿ.
ಇದು ಮೊಸರು, ಹಾಗೆ ಹಾಲು ಕೂಡ ಇಡ್ತಾ ಇದ್ದೀನಿ. ಇದು ಮಯೋನೈಸು, ಇವಾಗ ನಾನು ಫ್ರಿಡ್ಜ್ನ ಹೇಗೆ ಜೋಡಿಸ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ. ನಾನು ಫ್ರಿಡ್ಜ್ ಮೇಲೆ ಒಂದು ಬ್ಯಾಂಬೂ ಪ್ಲಾಂಟ್ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನಾನು ಓಪನ್ ಆಗಿರುವಂಥದ್ದನ್ನು ಹೀಗೆ ಸೈಡಲ್ಲಿ ಜೋಡಿಸ್ಕೊಂಡಿದ್ದೀನಿ. ಹಾಗೆ ಇದು ಸ್ವಲ್ಪ ಬ್ಲ್ಯಾಕ್ ಸಾಲ್ಟು, ಇದು ಸ್ವಲ್ಪ ಎಳ್ಳು, ಹಾಗೆ ಇದು ಕೋಕೋ ಪೌಡರು. ಇದು ರೇಷನ್ನು ಏನಿದೆ ಅದನ್ನು ಬೇಗ ಯಾವ್ದು ಹುಳ ಆಗುತ್ತಾ ಆ ಥರದ್ದನ್ನು ಇಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ಇದರಲ್ಲಿ ಐಸ್ದು ಇದಿದೆ. ಟ್ರಾವೆಲ್ ಮಾಡಬೇಕಾದ್ರೆಲ್ಲ ಯೂಸ್ ಮಾಡ್ಬೋದು. ಐಸ್ ಕ್ರೀಮು ಎಲ್ಲ ಬೇಗ ಮೆಲ್ಟ್ ಆಗೋದಿಲ್ಲ, ಆ ಥರದ್ದು. ಹಾಗೆ ಬಂದರೆ ಇಲ್ಲೂ ಸ್ವಲ್ಪ ಬೇಳೆ ಹಾಗೆ ಕಡಲೆ ಹಸಿಟ್ಟು ಇಟ್ಕೊಂಡಿದ್ದೀನಿ. ಇಲ್ಲಿ ಮೊಸರಿದೆ, ಮನೆಯಲ್ಲೇ ಮಾಡಿರೋದು. ಇದು ಹಾಲು, ಇದು ಒಂದು ಪ್ಯಾಕೆಟ್ ಹಾಗೆ ಇದೆ. ಇದು ಉಪ್ಪಿನಕಾಯಿ, ಕಿರಳಿಕಾಯಿ ಉಪ್ಪಿನಕಾಯಿ ಮನೆಯಲ್ಲೇ ಮಾಡಿರೋದು. ನೀವೇನಂತೀರ ಗೊತ್ತಿಲ್ಲ ನನಗೆ. ಹಾಗೆ ಕೆಳಗಡೆ ಬಂದರೆ ಇದು ಕೊತ್ತಂಬರಿ ಸೊಪ್ಪು. ನಾನು ಟಿಶ್ಯೂ ಹಾಕಿ ಕೊತ್ತಂಬರಿ ಸೊಪ್ಪನ್ನ ಇಟ್ಕೊಂಡಿದ್ದೀನಿ. ಹಾಗೆ ಎಲ್ಲನೂ ಹಾಗೆ ಇಟ್ಕೊಂಡಿದ್ದೀನಿ. ಇದು ಶುಂಠಿ, ಇದು ಹಸಿಮೆಣಸಿನ್ಕಾಯಿ, ಇದು ಹಸಿಮೆಣಸಿನ್ಕಾಯಿ. ಹಾಗೆ ಬಂದರೆ ಇದು ಕರಿಬೇವಿದೆ. ಹಾಗೆ ಇದು ಪುದೀನ. ನಾನು ಎಲ್ಲ ಟಿಶ್ಯೂ ಪೇಪರ್ ಹಾಕಿ ಇಟ್ಕೊಂಡಿದ್ದೀನಿ. ಇಲ್ಲಿ ಬಂದರೆ ಟೊಮೆಟೊ ಇದೆ, ತೋರಿಸಿದ್ನಲ್ವ ಅವಾಗೆ. ಟೊಮೆಟೊ ಕವರಲ್ಲೇ ಇಟ್ಕೊಂಡಿದ್ದೀನಿ. ವೀಕ್ಲಿ ಒನ್ಸು ತರಕಾರಿ ಕೂಡ ಇಟ್ಕೊಂಡಿದ್ದೀನಿ. ವೀಕ್ಲಿ ಒನ್ಸ್ಗಾಗೋಷ್ಟು ಇದೆ. ಹಾಗೆ ಬಂದರೆ ಇಲ್ಲಿ ನೋಡಿದ್ರಲ್ಲ ಅವಾಗೆ ಮಯೋನೀಸು, ಉಪ್ಪಿನಕಾಯಿ, ಪಿಜ್ಜಾ ಸಾಸು, ಇದು ಒಂದು ಉಪ್ಪಿನಕಾಯಿ, ಹಾಗೆ ಹೂ ಇದೆ ಸ್ವಲ್ಪ ಸಾಸ್ಗಳು. ಇದು ಮೊಟ್ಟೆ ಟ್ರೇ, ಸದ್ಯಕ್ಕೆ ಇದರಲ್ಲಿ ಮೊಟ್ಟೆ ಇಲ್ಲ. ಇವು ಕೂಡ ಸಾಸು. ಇಷ್ಟೇ ನೋಡಿ, ಫ್ರಿಡ್ಜ್ ಆರ್ಗನೈಸೇಷನ್ ಇಷ್ಟೇ ನಾನು ಇಟ್ಕೊಂಡಿರೋದು ಸಿಂಪಲ್ಲಾಗಿ. ನೋಡಿದ್ರಲ್ಲ ಫ್ರಿಡ್ಜನ್ನ ಹೇಗೆ ಕ್ಲೀನ್ ಮಾಡೋದು ಹಾಗೆ ಆರ್ಗನೈಸ್ ಮಾಡ್ಕೊಳ್ಳೋದು ಅಂತ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.